ನಮಸ್ಕಾರ ಸ್ನೇಹಿತರೆ, ಸಂಚಲನ.comಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವು ಅಂಬಾನಿ, ಬಿಲ್ ಗೇಟ್ಸ್, ಗೌತಮ್ ಅದಾನಿ ಅಂತಹ ಆಗರ್ಭ ಶ್ರೀಮಂತರ ಬಗ್ಗೆ ಸಹಜವಾಗಿ ಕೇಳಿರ್ತೀವಿ. ಆದರೆ ಬೆಕ್ಕುಗಳಿಗೂ ಕೋಟಿ ಕೋಟಿ ಆಸ್ತಿದೆ ಅಂದರೆ ನೀವು ನಂಬಲು ಆಶ್ಚರ್ಯವೆನಿಸ್ಬೋದು. ಪ್ರಪಂಚಾದ್ಯಂತ ಶ್ರೀಮಂತ ಬೆಕ್ಕುಗಳು ಇವೆ. ಅಮೆರಿಕದ ಪಾಪ್ ಸ್ಟಾರ್ ಆಗಿರಿಸಿರುವ ಟೈಲರ್ ಸ್ವಿಫ್ಟ್ ಅವರ ಬೆಕ್ಕು ನಮಗೆಲ್ಲರಿಗಿಂತಲೂ ಶ್ರೀಮಂತವಾಗಿದೆ. ರೋಲಿಂಗ್ ಸ್ಟೋನ್ ವರದಿ ಪ್ರಕಾರ ಒಲಿವಿಯಾ ಬೆನ್ಸನ್ ಎಂಬ ಬೆಕ್ಕಿನ ಮೌಲ್ಯ $97 ಮಿಲಿಯನ್, ಅಂದರೆ ಭಾರತ ರೂಪಾಯಿಗಳಲ್ಲಿ ಬರೋಬ್ಬರಿ 800 ಕೋಟಿಯನ್ನು ಹೊಂದಿದೆ ಎಂದು ಹಾಲಿವುಡ್ ಕ್ಯಾಟ್ಸ್ ಎಂಬ ವೆಬ್ಸೈಟಿನ ಮೂಲಕ ಗಿನ್ನಿಸ್ ದಾಖಲೆಯನ್ನು ಸೃಷ್ಟಿಸಿದೆ. ಇನ್ಸ್ಟಾಗ್ರಾಮ್ ಡೇಟಾವನ್ನು ಬಳಸಿಕೊಂಡು ಪ್ರತಿ ಪೋಸ್ಟಿಗೆ ಸಾಕು ಪ್ರಾಣಿಗಳ ಗಳಿಕೆಯನ್ನು ಅಂದಾಜು ಮಾಡಲಾಗುತ್ತದೆ. ಒಲಿವಿಯಾ ಇನ್ಸ್ಟಾಗ್ರಾಮ್ ಪ್ರಭಾವದಿಂದ ಪ್ರಪಂಚದವರೆಗೂ ತನ್ನ ಯಶಸ್ಸನ್ನು ಕಂಡುಕೊಂಡಿದೆ. ಹಲವಾರು ಸಂಗೀತ ವಿಡಿಯೋಗಳಲ್ಲಿ ತನ್ನ ಮಾಲೀಕರೊಂದಿಗೆ ನಟಿಸಿ ಡಯಟ್ ಕೋರ್ನಂತಹ ದೊಡ್ಡ ಜಾಹೀರಾತುಗಳಲ್ಲಿ ತನ್ನ ವ್ಯಾಪಾರ ಮಾರ್ಗವನ್ನು ರಚಿಸಿದೆ. ಹಾಲಿವುಡ್ ಕ್ಯಾಟ್ಸ್ ಎಂಬ ವೆಬ್ಸೈಟಿನಲ್ಲಿ 3ನೇ ಸ್ಥಾನವನ್ನು ರೆಕಾರ್ಡ್ ಮಾಡಿದೆ. ಹಾಗೆಯೇ ನಲ ಎಂಬ ಬೆಕ್ಕು 100 ಮಿಲಿಯನ್ನೊಂದಿಗೆ ಹಾಲಿವುಡ್ ಕ್ಯಾಟ್ಸ್ ಎಂಬ ವೆಬ್ಸೈಟಿನಲ್ಲಿ 2ನೇ ದಾಖಲೆಯನ್ನು ಸೃಷ್ಟಿಸಿದೆ. ಪ್ರಪಂಚಾದ್ಯಂತ ಬಿಲಿಯನರ್ಗಳಲ್ಲಿ ಬೆಕ್ಕುಗಳು ತಮ್ಮ ದಾಖಲೆಯನ್ನು ಸೃಷ್ಟಿಸಿವೆ. ಈ ವಿಡಿಯೋ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.